ಇವತ್ತು ನಾವು ನಿಮಗೆ ಅತ್ಯಂತ ಸರಳ ಮತ್ತು ಶಕ್ತಿಶಾಲಿಯಾದ ವಶೀಕರಣ ವಿಧಾನವನ್ನು ಹೇಳಲು ಹೊರಟಿದ್ದೇವೆ ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಆ ವ್ಯಕ್ತಿ ನಿಮ್ಮಿಂದ ದೂರವಾಗಿದ್ದರೆ ಅವರನ್ನು ಮತ್ತೆ ತಮ್ಮ ಜೀವನದಲ್ಲಿ ಪಡೆದುಕೊಳ್ಳಬಹುದು ಈ ತಂತ್ರದಿಂದ ನೀವು ಯಾರನ್ನು ಬೇಕಾದರೂ ತಮ್ಮ ವಶದಲ್ಲಿ ಮಾಡಿಕೊಳ್ಳಬಹುದು ಮತ್ತು ನಿಮ್ಮ ಕಾರ್ಯಕರ್ತಗಳನ್ನು ಮಾಡಿಸಿಕೊಳ್ಳಬಹುದು ಬಹಳ ಸರಳವಾಗಿ ಹಾಗಾದರೆ ಬನ್ನಿ ವೀಕ್ಷಕರೇ ಈ ತಂತ್ರವನ್ನು ಹೇಗೆ ಮಾಡುತ್ತಂತೆ ಹೇಳ್ಕೊಡ್ತೀನಿ ಈ ತಂತ್ರವನ್ನು ಮಾಡಲು ನಿಮಗೆ ಬೇಕಾಗುವ ಸಾಮಗ್ರಿ ಏನೆಂದರೆ ಸ್ವಲ್ಪ ಪ್ರಮಾಣದಲ್ಲಿ ಹಳದಿಯೇ ಬೇಕು ಒಂದು ಹಾಳೆ ಮತ್ತು ನಿಂಬೆಹಣ್ಣಿನ ರಸ ಬೇಕಾಗತ್ತೆ ಇವೆಲ್ಲ ಸಾಮಗ್ರಿಯನ್ನು ತಗೊಂಡಿದ್ದು ಆದ ನಂತರ ಏನು ಮಾಡಬೇಕಂದ್ರೆ ಈಗ ನಿಂಬೆಹಣ್ಣಿನ ರಸದಲ್ಲಿ ಈಗ ಸ್ವಲ್ಪ ಪ್ರಮಾಣದಲ್ಲಿ ಹಳದಿಯನ್ನು ಹಾಕಿಕೊಳ್ಳಿ ನಾನು ತೋರಿಸ್ತೀನಿ ನೋಡಿ ಇದೇ ಪ್ರಕಾರದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಿಂಬೆಹಣ್ಣಿನ ರಸವೊಳಗೆ ಹಳದಿಯನ್ನು ಹಾಕಿಕೊಳ್ಳಿ ವೀಕ್ಷಕರೇ ಹಳದಿ ಅಂದರೆ ಅರಿಶಿನಿ ಎಂದು ಅರ್ಥ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ ಈಗೇನು ಮಾಡಬೇಕೆಂದರೆ ಈಗ ನಿಮ್ಮ ಬೆರಳಿನ ಮಧ್ಯ ಬೆರಳಿದಿಂದ ಆ ವ್ಯಕ್ತಿ ಹೆಸರನ್ನು ಬರೆದುಕೊಳ್ಳಿ ನೀವು ಯಾರನ್ನು ತಮ್ಮ ವಶದಲ್ಲಿ ಮಾಡಿಕೊಳ್ಳಬೇಕೆಂದು ಅಂದ್ಕೊಂಡಿದ್ದೀರಾ ಆ ವ್ಯಕ್ತಿ ಹೆಸರು ಬರೀಬೇಕಾಗತ್ತೆ ಬನ್ನಿ ನಾನು ತೋರಿಸ್ತೀನಿ ನೋಡಿ ನೋಡಿ ನಾವು ನಿಮಗೆ ಎಕ್ಸಾಂಪಲ್ ಆಗಿ ಇಲ್ಲಿ ತೋರಿಸ್ತಾ ಇದ್ದೀವಿ ರಾಜ್ ಅಂತ ಬರಿತಿದ್ದೀವಿ ನೀವು ಯಾರನ್ನು ವಶೀಕರಣದಲ್ಲಿ ಮಾಡಬೇಕೆಂದು ಅಂದ್ಕೊಂಡಿದ್ದೀರಾ ಆ ವ್ಯಕ್ತಿ ಹೆಸರು ಬರೀಬೇಕಾಗತ್ತೆ ಇದು ನಿಮಗೆ ಲಕ್ಷ್ಯದಲ್ಲಿ ಇರಲಿ ವೀಕ್ಷಕರೇ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ಅದರಿಂದ ನಮ್ಮ ಎಲ್ಲ ಒಳ್ಳೆಯ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಸಿಗುತ್ತವೆ ಹೀಗೆ ಅರಿಶಿನದಿಂದ ಹೆಸರು ಬರೆದ ಆದ ನಂತರ ಏನು ಮಾಡಬೇಕಂದ್ರೆ ಈಗ ನಾವು ಸ್ಕ್ರೀನ್ ಮೇಲೆ ಒಂದು ಮಂತ್ರವನ್ನು ತೋರಿಸುತ್ತೇವೆ ಆ ಮಂತ್ರವನ್ನು ಹೇಳುತ್ತಾ ಈ ಅರಿಶಿನದಿಂದ ಆ ಬರೆದ ಹೆಸರ ಮೇಲೆ ಒಂದು ಗುಂಡಿಗೆ ಅಂದರೆ ಟಿಕ್ಕಿ ಇಡುತ್ತಾ ಹೋಗಬೇಕಾಗುತ್ತೆ ಇದೇ ಪ್ರಕಾರದಲ್ಲಿ ಹೀಗೆ 108 ಸಾರಿ ಇಟ್ಟು ಆ ಮಂತ್ರವನ್ನು ಪ್ರತಿಯೊಂದು ಸಾರಿ ಆ ಟಿಕ್ಕಿನ ಇಡುವಾಗ ಆ ಮಂತ್ರವನ್ನು ಹೇಳುತ್ತಾ ಇಡಬೇಕಾಗತ್ತೆ 108 ಸಾರಿ ಆ ಮಂತ್ರವನ್ನು ಹೇಳಿ ಹೀಗೆ ಟಿಕ್ಕಿಯನ್ನು ಮಾಡಿದ ಆದಮೇಲೆ ಈ ಹಾಳೆಯನ್ನು ಹೀಗೆ ಫೋಲ್ಡ್ ಮಾಡಿಕೊಳ್ಳಿ ಹೀಗೆ ಫೋಲ್ಡ್ ಮಾಡಿ ಒಂದು ರಾತ್ರಿ ನಿಮ್ಮ ತಲೆಯ ದಿಂಪಳಿಗಿಟ್ಟು ಮಲಗಿರಿ ಮರುದಿನ ಏನು ಮಾಡಬೇಕಂದ್ರೆ ಈಗ ತೋರಿಸ್ತೀನಿ ನೋಡಿ ಇದೇ ಪ್ರಕಾರದಲ್ಲಿ ಒಂದು ಗುಂಡಿಗೆ ಅಂದರೆ ಗ್ಲಾಸ್ನಲ್ಲಿ ಇಟ್ಟು ಆ ಹಾಳೆಯನ್ನು ಸುಡಬೇಕಾಗತ್ತೆ ನೋಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ ಇದೇ ಪ್ರಕಾರದಲ್ಲಿ ಆ ಹಾಳೆಯನ್ನು ಸುಡ್ಬಿಡಿ ಈಗ ಆ ಸುಟ್ಟಿದ ಬೂದಿಯನ್ನು ಆ ಅರಿಶಿನದಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ ನಾನು ತೋರಿಸ್ತೀನಿ ನೋಡಿ ಈಗೇನು ಮಾಡಬೇಕಂದ್ರೆ ಆ ಹಾಳೆಯನ್ನು ಸುಟ್ಟಿದ ಬೂದಿಯನ್ನು ಈ ಅರಿಶಿನದಲ್ಲಿ ಮಿಕ್ಸ್ ಮಾಡಿಕೊಳ್ಳಿ ಹೀಗೆ ಅರಿಶಿನದಲ್ಲಿ ಪೇಸ್ಟ್ ಮಾಡಿಕೊಂಡು ಈಗೇನು ಮಾಡಬೇಕಂದ್ರೆ ಈಗ ಆ ವ್ಯಕ್ತಿಯ ಮುಂದುಗಡೆ ಅಥವಾ ಆ ವ್ಯಕ್ತಿಯ ಫೋಟೋ ಇದ್ದರೆ ಆ ಫೋಟೋಗಡೆ ಮುಂದಿನಿಟ್ಟು ಇದನ್ನು ನಿಮ್ಮ ಹಣೆಯ ಮೇಲೆ 7 ಸಾರಿ ಅಂದರೆ 7 ದಿನ ಮಾಡಬೇಕಾಗತ್ತೆ ಈ ತಂತ್ರವನ್ನು ಹಚ್ಚಿಕೊಳ್ಳಿ ಹೀಗೆ ತಿಲಕನ್ನು ಹಚ್ಚಿಕೊಳ್ಬೇಕಾಗತ್ತೆ ಹೀಗೆ ಮಾಡಿ ಆ ವ್ಯಕ್ತಿ ತಮ್ಮ ವಶದಲ್ಲಿ ಆಗುತ್ತಾರೆ ಗ್ಯಾರಂಟಿ 100% ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ